ಬನ್ನಿ ಮಹಾಕಾಳಿಗೆ 9 ದಿನಗಳ ಕಾಲ ವಿಶೇಷ ಪೂಜೆ. ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಮುದ್ಗಲ್ ಪಟ್ಟಣದ ಸೋಮವಾರಪೇಟೆಯ ಶ್ರೀ ಚಾಮುಂಡೇಶ್ವರಿ ಗುಡಿಯಲ್ಲಿ ಮತ್ತು ಮಠದ ಕಟ್ಟಿ ಹಾಗೂ ಪಟ್ಟಣದ ಹಲವಾರು ಬನ್ನಿ ಮಹಾಕಾಳಿ ದೇವಸ್ಥಾನದಲ್ಲಿ ದಸರಾ ಹಬ್ಬದ ಸಂಭ್ರಮವೋ ಸಂಭ್ರಮ. ಈ 10 ದಿನದ ವಿಶೇಷ ಹಬ್ಬದಲ್ಲಿ ಪ್ರಥಮ ದಿನದಂದು ದೈವಿಯು ಶೈಲಪುತ್ರಿ ಆಗಿರುತ್ತಾರೆ, ದ್ವಿತೀಯ ದಿನದಂದು ಬ್ರಹ್ಮಚಾರಿಣಿ, ತೃತೀಯ ದಿನದಂದು ಚಂದ್ರಗಂಟ, ಚತುರ್ಥ ದಿನದಂದು ಕುಷ್ಮಾಂಡ, ಪಂಚಮಿ ದಿನದಂದು ಸ್ಕಂದಮಾತ, ಷಷ್ಠಿ ದಿನದಂದು ಕಾತ್ಯಾಯನಿ, ಸಪ್ತಮಿ ದಿನದಂದು ಕಾಳರಾತ್ರಿ, ಅಷ್ಟಮಿ ದಿನದಂದು ಮಹಾಗೌರಿ, ಇನ್ನು ಕೊನೆಯದಾಗಿ ನವಮಿ ದಿನದಂದು ಸಿದ್ಧರಾತ್ರಿ. ಈ ನವರಾತ್ರಿಗಳಿಗಿರುವ ಹೆಸರೇ ಶರಣ್ಣವರಾತ್ರಿ ಎಂದು ಕರೆಯಲ್ಪಡುತ್ತದೆ. ಹೀಗಾಗಿ ಸಕಲ ಮಹಿಳೆಯರೆಲ್ಲರೂ ತಮ್ಮ ಕುಟುಂಬದ ಇಷ್ಟಾರ್ಥ ಸಿದ್ಧಿಗಳನ್ನು ಸಿದ್ಧಿಸುವುದಕ್ಕೋಸ್ಕರ ಪ್ರತಿದಿನ ರಾತ್ರಿ 1 ಗಂಟೆಯಿಂದ ಪ್ರಾರಂಭಗೊಂಡ ಬೆಳಗಿನ ಸೂರ್ಯದೇವ ಉದಯ ಕಾಲದವರೆಗೆ ದೇವಿಯು ಪೂಜೆಯಲ್ಲಿ ಮಗ್ನರಾಗಿರುತ್ತಾರೆ. ಹೀಗಾಗಿ ತಮ್ಮ ಶ್ರೇಯಸ್ಸನ್ನು ಬಯಸುವಲ್ಲಿ ಸಫಲತೆಯನ್ನು ಕೂಡ ಪಡೆಯಬಹುದು. ಆದ್ದರಿಂದ ಇದಕ್ಕೆ ಸಿದ್ಧಿಸುವ ರಾತ್ರಿ ಎಂತಲೂ ಕರೆಯುತ್ತಾರೆ. ಭಾರತದಾದ್ಯಂತ ಸಾಂಪ್ರದಾಯಿಕವಾಗಿ ಆಚರಿಸಲಾಗುವ ನವರಾತ್ರಿ ಮತ್ತು ವಿಜಯದಶಮಿ ಹಬ್ಬ ಹಿಂದೂಗಳಲ್ಲಿ ಕ್ರಿಯಾತ್ಮಕವಾಗಿ ಮಾತ್ರವಲ್ಲ ಭಾವನಾತ್ಮಕವಾಗಿ ಭಾರಿ ಮಹತ್ವ ಪಡೆದಿದೆ. ಈ 10 ದಿನಗಳ ಸಂಭ್ರಮದ ದಸರಾ ಹಬ್ಬವನ್ನು ಹಲವಾರು ಪೂಜೆ ಪುನಸ್ಕಾರಗಳಿಗೆ, ಇದರಲ್ಲಿ ಆಯುಧ ಪೂಜೆ ಒಂದು. ಆಯುಧ ಪೂಜೆ ಕುರಿತಾದ ಒಂದು ವಿಶೇಷ ವರದಿ ಇಲ್ಲಿದೆ. ನವರಾತ್ರಿಯ 9 ದಿನಗಳಂದು 9 ವಿವಿಧ ದೇವತೆಗಳನ್ನು ಪೂಜಿಸಲಾಗುತ್ತದೆ. ನವರಾತ್ರಿಯ ಕೊನೆಯ ದಿನದ ಆಚರಣೆ ಮಹಾನವಮಿ ಎಂದು ಆಯುಧ ಪೂಜೆಗೆ ಹೆಚ್ಚಿನ ಮಹತ್ವ ತರಕಾರಿ ಹೆಚ್ಚುವ ಚಾಕುವಿನಿಂದ ಹಿಡಿದು ದೇಶದ ರಕ್ಷಣೆಗಾಗಿ ಬಳಸಲಾಗುವ ಅತ್ಯಾಧುನಿಕ ಯುದ್ಧ ವಿಮಾನಗಳನ್ನು ಕೂಡ ಆಯುಧ ಪೂಜೆಗೆಂದು ಪೂಜಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಶರಣಪ್ಪ ಜರ್ಕಲ್, ನೀಲಕಂಠಪ್ಪ ಜರ್ಕಲ್, ವಿನೋದ್ ಕುಮಾರ್, ಚಂದ್ರಕಾಂತ್ ವಿಶ್ವಕರ್ಮ್, ನಾರಾಯಣ್ ಕೆ ವಿಶ್ವಕರ್ಮ್ ಮುಂತಾದವರಿದ್ದರು. Subscribe our channel, click the bell icon and like our videos.